ಪುಣ್ಯತಿಥಿ ದಿನ ಅವರನ್ನ ಸ್ಮರಿಸ್ಕೊಳ್ಳಿಕ್ಕೋಸ್ಕರ ಇವತ್ತು ನಾನು ಸರ್ಕಾರದ ವತಿಯಿಂದ ಅವರಿಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಅವರಿಗೆ ಗೌರವ ಸಲ್ಲಿಸತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಶಿವರಾಜ್ ಪಾಟೀಲ್ರು ಕೂಡ ಇದ್ರು, ಆಮೇಲೆ ನಮ್ಮ ಈಶ್ವರ್ ಖಂಡ್ರೆ ಅವರು ಕೂಡ ಜೊತೆ ಇದ್ರು. ನಾವೆಲ್ಲರೂ ಕೂಡ ಸೇರಿ ಅವರು ಈ ನಾಡಿಗೆ ಮತ್ತು ಈ ದೇಶಕ್ಕೆ ಮಾಡಿದಂಥ ಸೇವೆಯನ್ನು ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ನಿಜಲಿಂಗಪ್ಪನವರು ಈ ದೇಶ ಕಂಡಂತ ಒಬ್ಬ ಮುತ್ಸದ್ದಿ ರಾಜಕಾರಣಿ. ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಅಪಾರವಾದ ಸೇವೆಯನ್ನು ಮಾಡಿದ್ದಾರೆ. ಅವರು ಮುಖ್ಯಮಂತ್ರಿಯಾಗಿರುವಾಗ ನೀರಾವರಿಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಕೆಲಸ ಮಾಡಿದರು. ಅವ್ರ ಕಾಲದಲ್ಲಿ ಏಕೀಕರಣ ಆದಮೇಲೆ ಕರ್ನಾಟಕ ಸರ್ವತೋಮುಖ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಇಚ್ಛೆ ಇಟ್ಟುಕೊಂಡು ಅನೇಕ ಯೋಜನೆಗಳನ್ನು ರೂಪಿಸಿದ್ರು. ಸೊ ಅವರನ್ನು ಇವತ್ತು ನಾವು ಸ್ಮರಿಸ್ಕೋತಾ ಇದ್ದೀವಿ. ಅವರು ಬಹಳ ಪ್ರಾಮಾಣಿಕವಾದಂಥ ರಾಜಕಾರಣಿ. ರಾಜಕೀಯದಲ್ಲಿ ಪ್ರಾಮಾಣಿಕರಾಗಿರ್ತಕ್ಕಂಥದ್ದು ಬಹಳ ಕಷ್ಟ ಕೆಲಸ. ಆದರೂ ಕೂಡ ಅವರು ಇಡೀ ಅವರ ಜೀವನದ ಉದ್ದಕ್ಕೂ ಕೂಡ ಪ್ರಾಮಾಣಿಕತೆಯನ್ನು ಕಾಪಾಡಿಕೊಂಡು ಬಂದಿದ್ದಂಥ ಒಬ್ಬ ಧೀಮಂತ ರಾಜಕಾರಣಿ. ಅಂಥವರ ಪುಣ್ಯತಿಥಿಯನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೆ ಗೌರವ ಸಲ್ಲಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಅವರ ಬದುಕು ನಮಗೆಲ್ಲ ಮಾರ್ಗದರ್ಶನ ಆಗಲಿ ಅಂತೇಳಿ ಹಾರೈಸ್ತೇನೆ. ಸರ್, ಶಾಸಕರುಗಳು ಒಂದು ಸಭೆನ ಕರೆದಿದ್ರಿ, ಅವ್ರ ಜೊತೆ ಮಾತುಕತೆಯನ್ನ ಕೂಡ ಮಾಡ್ತಿದ್ರೆ, ಇವತ್ತು ಕೂಡ ಅನುದಾನದ ಕೊರತೆ ಏನಾದ್ರು ಆಗ್ತಿದ್ಯಾ ಸರ್? ಅವ್ರಿಗೆ ಹೇಳ್ತೇವೆ ಅನುದಾನದ ಕೊರತೆ ಅಂತ. ಅಲ್ಲ, ನೀವು ಹೇಳಿ ಸರ್. ಅಲ್ಲ, ನೀನು ಹೇಳಪ್ಪ. ಮತ್ತೆ ಅನುದಾನದ ಕೊರತೆ ಏನಿಲ್ಲ. ಅನುದಾನದ ಕೊರತೆ ಇದ್ರೆ 5 ಗ್ಯಾರಂಟಿಗಳು ನಾವು ಮಾಡ್ತಿದ್ವ. ಅನುದಾನದ ಕೊರತೆ ಇದ್ದಿದ್ರೆ 5 ಗ್ಯಾರಂಟಿಗಳನ್ನ ಜಾರಿ ಮಾಡ್ತಾ ಇದ್ವ. 5 ಗ್ಯಾರಂಟಿಗಳನ್ನು ಜಾರಿ ಮಾಡಿದೀವಿ. ಅನುದಾನ ಎಲ್ಲ ಇಲಾಖೆಗಳಿಗೂ ಕೂಡ ಕೊಟ್ಟಿದ್ದೀವಿ. 5 ಗ್ಯಾರಂಟಿಗಳಿಗೂ ಕೂಡ ನಾವು ಅನುದಾನವನ್ನು ಪ್ರೊವೈಡ್ ಮಾಡಿದ್ದೀವಿ. ಯಾವುದೇ ತೊಂದರೆ ಇಲ್ಲ. ಅಭಿವೃದ್ಧಿ ಕೆಲಸಗಳು ಕೂಡ ನಡೀತಾ ಇದ್ದಾವೆ. ಮತ್ತೆ 5 ಗ್ಯಾರಂಟಿಗಳು ಕೂಡ ಜಾರಿ ಆಗ್ತಾ ಇದೆ. ಇಲ್ಲ, ಅದನ್ನು ಎನ್ಕ್ವೈರಿ ಮಾಡಕ್ ಹೇಳಿದ್ದೀನಿ ಪೊಲೀಸ್ನವರಿಗೆ. ಬಿಕಾಸ್ ಚಲುವರಾಯಸ್ವಾಮಿ ಅವರು ಅದು ಫೇಕ್ ಲೆಟರ್ ಅಂತ ಹೇಳಿದ್ದಾರೆ. ಯಾಕಂದ್ರೆ ಮತ್ತೆ ಯಾರು ಜಾಯಿಂಟ್ ಡೈರೆಕ್ಟರ್ ಆಫ್ ಅಗ್ರಿಕಲ್ಚರ್, ಅವರು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅಶೋಕ್ ಕುಮಾರ್ ಅಂತ ಅವರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದ್ರಲ್ಲಿ ಪೊಲೀಸ್ನವರಿಗೆ ತನಿಖೆ ಮಾಡಿ ಸತ್ಯ ಏನು ಅಂತ ಹೇಳಿ ಅಂತ ಬಿಬಿಎಂಪಿ ಕಾಂಟ್ರಾಕ್ಟರ್ಸ್ಗಳು ಸರ್, ಕೆಲವು ಬಿಬಿಎಂಪಿ ಕಾಂಟ್ರಾಕ್ಟರ್ಸ್ ಅನುದಾನವನ್ನ ಬಿಡುಗಡೆ ಮಾಡ್ತಿಲ್ಲ ಅಂತ ಹೇಳಿ ಅವರು ರಾಜ್ಯಪಾಲರನ್ನ ಭೇಟಿ ಮಾಡ್ತಿದ್ದಾರೆ. ಕೆಲಸ ನಿಲ್ಲಿಸಿಲ್ಲ, ತನಿಖೆ ಆಗ್ಬೇಕು ಅಂತ ಹೇಳಿ ತನಿಖೆ ಮಾಡಿಸ್ತಾ ಇದ್ದಾರೆ. ವಿಚಾರಣೆ ಯಾಕಂದ್ರೆ ಅನೇಕ ದೂರುಗಳಿದ್ದು ಅದಕ್ಕೋಸ್ಕರವಾಗಿ ಅಲ್ಲಿ ಬಿಬಿಎಂಪಿನಲ್ಲಿ ಬಿಡಿಎನಲ್ಲಿ ಎಲ್ಲ ಕೆಲಸಗಳಾಗಿದ್ದಾವಲ್ಲ, ಅವರು ಸತ್ಯ ಅಸತ್ಯತೆಗಳನ್ನು ತಿಳ್ಕೊಳ್ಳಿಕ್ಕೋಸ್ಕರವಾಗಿ ತನಿಖೆ ಮಾಡಿಸ್ತಾ ಇದ್ದಾರೆ. ಆಮೇಲೆ ಕೊಡ್ತೀವಿ. ಸಿಐಡಿ ಎಸ್ಐಟಿಸ್ ಆರ್ ಫಾರ್ಮ್ಡ್, ದೇ ವಿಲ್ ಲುಕ್ ಇನ್ ಟು ದಿ ಮ್ಯಾಟರ್. ಇದು ನಾನು ಸಿಐಡಿ ಕೊಡಿ ಅಂತ ಹೇಳಿದ್ದೀನಿ, ಹೊಸ ಆದೇಶ ಆಗಿರಬೇಕು ನಿನ್ನೆ ಸಿಐಡಿಗೆ. ಯಾಕಂತಂದ್ರೆ ಅಲ್ಲಿ ನಾವು ಡಿವೈಎಸ್ಪಿ ಲೆವೆಲ್ ಅಧಿಕಾರಿಗೆ ಇನ್ವೆಸ್ಟಿಗೇಟ್ ಮಾಡಲಿಕ್ಕೆ ಕೊಟ್ಟಿದ್ದು,
ಆದ್ರೂ ಇನ್ನೂ ಉನ್ನತ ಮಟ್ಟದ ತನಿಖೆ ಆಗಬೇಕು ಅಂತ ಹೇಳಿದರೆ ಸಿಐಡಿ ಕೊಟ್ಟಿದ್ದೀವಿ. ಪ್ರಕರಣ ಮುಚ್ಚಾಗ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಅಂತ ಯಶಪಾಲ್ ಸುವರ್ಣ ಟ್ವೀಟ್ ಮಾಡಿದ. ಸಿಐಡಿ ಕೊಟ್ಟು ಪ್ರಕರಣ ಮುಚ್ಚಾಗ್ತಾ ಬಿಜೆಪಿ ಆರೋಪ ಮಾಡಿದೆ. ಸಿಐಡಿ ಕೊಟ್ಟರು ಬೇಡ ಅಂತಾರೆ. ಇವ್ರ ಕಾಲದಲ್ಲಿ ಸಿಐಡಿ ಕೊಟ್ಟದೆಲ್ಲ ಬರೀ ಪ್ರಕರಣ ಮುಚ್ಚಾಕ್ಬಿಟ್ರ.